ಹಲೋ ಎವ್ರಿವಾನ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಸೊ ಇವತ್ತು ವಂಶಿಗೆ ಏನು ಕುಡ್ಸಾಕತ್ತೀವಿ, ಯಾಕೆ ಕುಡ್ಸಾಕತ್ತೀವಿ ಅಂತ ಹೇಳ್ತೀನಿ. ಯಾಕಂದ್ರೆ ಅವ್ನು ನೆಗಡಿ ಆಗೈತಿ, ಎದೆ ತುಂಬೈತಿ, ಸಿಕ್ಕಾಪಟ್ಟೆ ಕೆಮ್ಮಾಕತ್ತಾನ. ಸೊ ಅದಕ್ಕೆ ನಾವೆಲ್ಲಿ ತೊಗೊಂಡಿವಿ ತುಳಸಿ ತಪ್ಪಲ. ತುಳಸಿ ಒಳಗೂ 2 ಥರ ಇರ್ತವೆ, ನೀವು 2 ತುಳಸಿ ತೊಗೋಬೋದ, ಅದ್ರ ಒಳಗೆ ಏನಿಲ್ಲ. ಸೊ ಫಸ್ಟ್ ತುಳಸಿ ತಪ್ಪಲ ಚೆನ್ನಾಗೆ ತೊಳ್ಕೊಬೇಕಾ. ಆಮೇಲೆ ಇಲ್ಲಿ ನೋಡ್ರಿ, ನಮ್ಮಲ್ಲೇ ಹಿತ್ತಲಾಗ ಕರಿ ಎಲೆ ಅದ, ಒಂದು 2 ರಿಂದ 3 ಕರಿ ಎಲೆ ತೊಗೊಂಡಿನಿ. ಕರಿ ಎಲೆ ಸ್ಪೆಸಿಫಿಕಲಿ ಅದನ್ನು ಚೆನ್ನಾಗೆ ತೊಳ್ಕೊಬೇಕು. ಅದ್ರ ತುಂಬ ಮುರಿದು ತೆಗಿಬೇಕು. ಚೆನ್ನಾಗೆ ಅದನ್ನು ಕ್ಲೀನಾಗಿ ನೀರೊಳಗೆ ತೊಳ್ಕೊಬೇಕು. ಯಾಕಂದ್ರೆ ಗಿಡದ ಮೇಲೂ ಧೂಳದು ಎಲ್ಲ ಕುಂತಿರ್ತೈತಿ. ಸೊ ಐ ಪ್ರಿಫರ್ 1 ಮಿನಿಟ್ ನೀರೊಳಗೆ ಇಡಬೇಕು. ಆಮೇಲೆ ಎಲೆ ಮತ್ತು ತುಳಸಿ ತಪ್ಪಲ 2 ಸಪ್ರೇಟಾಗಿ ತೊಗೊಂಡು ಹರ್ಕೋಬೇಕು. ಈ ಥರ ಕೈ ಒಳಗೆ ಹಿಂಗೆ ಚೆನ್ನಾಗೆ ಅರಿಬೇಕು ಅದನ್ನು. ಸೊ ಫಸ್ಟ್ ನೋಡಿರಿ, ಕರಿ ಎಲೆನ ಹರ್ಕೊಂಡೇವು ನಾವು ಕೈ ಒಳಗೆ. ಅದರಿಂದ ಒಂದು 4 ರಿಂದ 5 ಹನಿ ಬರೋ ಅಷ್ಟು ರಸನ ಒಂದು ಸ್ಪೂನ್ ಒಳಗೆ ತಗೊಂಡೀನಿ. ನೆಕ್ಸ್ಟ್ ತುಳಸಿ ತಪ್ಪಲ ತೊಗೋತೀವಿ. ತುಳಸಿ ತಪ್ಪಲಾನು ಸೇಮ್ ಹಿಂಗೆ ಅರ್ಧೈತಿಲೋ ಹಾಕಬೇಕು. ನನ್ನ ಮಗ 5 ವರ್ಷದ ಅದಾನ, ಅದಕ್ಕೆ ನಾ ಇಲ್ಲೇ ಒಂದು 4 ರಿಂದ 5 ಹನಿ, ಲೈಕ್ ಕರಿ ಎಲೆ ರಸ 4 ರಿಂದ 5, ತುಳಸಿ ಎಲೆ 4 ರಿಂದ 5 ಹನಿ ರಸ 2 ಥರದ್ದು ತೊಗೊಂಡೈತ್ಲೋ ನಾ ಮಿಕ್ಸ್ ಮಾಡ್ಕೊಳಕತ್ತೀನಿ. ಅದಕ್ಕಿಂತ ಜಾಸ್ತಿ ವಯಸ್ಸದವ್ರು ಇದ್ರೆ ಅಂದ್ರೆ ನೀವು ಜಾಸ್ತಿ ರಸ ತೊಗೋಬೋದ. ಕಡಿಮೆ ಇದ್ದವ್ರಿಗೆ ಲೈಕ್ 1-2 ಡ್ರಾಪ್ಸ್ ಇಸ್ ಮೋರ್ ದೆನ್ ಇನಫ್. ಸೊ ನೋಡಿರಿ, ಹಿಂಗೆ 2 ರಸನ ಎತ್ಲೋ ಮಿಕ್ಸ್ ಮಾಡ್ಕೊಂಡಿನಿ ಅದ ಸೇಮ್ ಸ್ಪೂನ್ ಒಳಗೆ. ಆಮೇಲೆ ಅದಕ್ಕೆ ನಾ ಆ್ಯಡ್ ಮಾಡಕತ್ತೀನಿ ಡಾಬರ್ ಹನಿ. ನಾವು ಯಾವುದು ಬೇರೆ ಹನಿನೂ ತೊಗೋಬೋದು. ನಾ ಇದ್ರೊಳಗೆ 1/2 ಸ್ಪೂನ್ ಡಾಬರ್ ಹನಿ ಹಾಕತ್ತೀನಿ. ಈ 3 ಚೆನ್ನಾಗೆ ಅದ ಸ್ಪೂನ್ ಒಳಗೆ ಮಿಕ್ಸ್ ಮಾಡಿ ಕುಡಿಸ್ ನೋಡ್ರಿ. ಕಫ ಆಗಲಿ, ಕೆಮ್ಮು, ನೆಗಡಿ 2 ದಿನದೊಳಗಂದ್ರೆ ಕ್ಯೂರ್ ಆಗಿಬಿಡ್ತದೆ. ಮೆಡಿಸಿನ್ಗಿಂತನೂ ಈ ಜಲ್ದಿ ಇಫೆಕ್ಟ್ ಆಕೈತಿ. ಇದನ್ನು ಎಷ್ಟು ಮಂದಿ ಟ್ರೈ ಮಾಡೀರಿ ಮೊದಲು, ಮತ್ತು ಈಗ ಎಷ್ಟು ಮಂದಿ ಟ್ರೈ ಮಾಡ್ತೀರಿ ನಂಗೆ ಹೇಳ್ರಿ. ಥ್ಯಾಂಕ್ ಯು.